ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಾಘವ ರಾಜಗುರು ಮಾತಾಡ್ತಾ ಇರೋದು. ಸೋಮವಾರ ಬೆಳಗಿನ ಜಾವ ಅಂದ್ರೆ ಬಹುಶಃ ಒಂದು 2 ಗಂಟೆ ಇರ್ಬೋದೇನೋ. ಆ ಟೈಮಲ್ಲಿ ನಾನು ಟ್ರಾವೆಲ್ ಮಾಡ್ತಿದ್ದೆ. ಆವಾಗ ಒಂದಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ಸರ್ಜಾಪುರ್ ಮೇನ್ ರೋಡ್ ಅನ್ಸುತ್ತೆ ಅದು. ಅಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂದು ರೋಡ್ ಎಲ್ಲ ಜಾಮ್ ಆಗ್ಬಿಟ್ಟಿತ್ತು. ಮತ್ತೆ ಫೈರ್ ಇಂಜಿನ್ ಅವರು ಕೂಡ ಬಂದಿದ್ರು. ಹೋಗಕ್ಕೆ ಆಗ್ಲಿಲ್ಲ. ಅಷ್ಟು ಪ್ರಾಬ್ಲಮ್ಸ್ ನ ಕಾನ್ಫ್ರಂಟ್ ಮಾಡಿದ್ವಿ ನಾವು. ಬೈಕಲ್ಲಿ ಇದ್ದಿದ್ರೆ ಬಹುಶಃ ನಾವಂತೂ ಬರಕ್ ಸಾಧ್ಯನೇ ಇರ್ತಿರ್ಲಿಲ್ಲ. ಕಾರಲ್ಲಿ ಇದ್ದಿದ್ದಕ್ಕೆ ಹೇಗೋ ಕಷ್ಟ ಪಟ್ಕೊಂಡು ಬಂದಿದ್ದಾಗಿದೆ. ಯಾಕಂದ್ರೆ ನೀರು ಎಷ್ಟು ಅಡಿ ಹೈಟ್ ಇತ್ತು ಅಂದ್ರೆ ಐ ಥಿಂಕ್ ನೀವೇ ಬೇರೆ ಬೇರೆ ವಿಡಿಯೋಸ್ ಗಳೆಲ್ಲ ನೋಡಿರ್ತೀರಾ. ಅಪ್ರಾಕ್ಸಿಮೇಟ್ಲಿ ಆ ಹೈಟೇನೆ ಒಂದಷ್ಟು ನೀರು ಇತ್ತು. ಅಲ್ಲಿ ಅಂತ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳೆಲ್ಲ ಇದೆ ಅಲ್ಲ, ಅಲ್ಲಿ ಗವರ್ಮೆಂಟ್ ಅವ್ರು ಯಾವ ತರ ಇದೊಂದು ನಿರ್ಧಾರ ತಗೊಂಡಿದ್ದಾರೆ, ಕ್ಲೀನ್ ಮಾಡೋ ವಿಚಾರನೇ ಆಗ್ಲಿ, ಯಾವ ತರ ಅವರು ಸ್ಟೆಪ್ಸ್ ತಗೊಂಡಿದ್ದಾರೆ ಸರಿ ಮಾಡ್ಲಿಕ್ಕೆ. ಇವಾಗ ಏನಾದ್ರೂ ಅವರು ಸ್ಟೆಪ್ಸ್ ತಗೊಂಡು ಅದನ್ನ ಸರಿ ಮಾಡ್ಲಿಕ್ಕೆ ಕಾಮಗಾರಿ ಸ್ಟಾರ್ಟ್ ಮಾಡಿದ್ರೆ ಅಪ್ರಾಕ್ಸಿಮೇಟ್ 2 months ಬೇಕಾಗ್ಬೋದು ಅದನ್ನ ಸರಿ ಮಾಡಕ್ಕೆ. ಅಲ್ಲಿರ್ತಕ್ಕಂಥ ಕೆಲವು ಕಾರ್ಪೊರೇಟ್ ಕಂಪನಿಗಳು ಹೇಳ್ತಿದ್ದಾರೆ 250 crores ಲಾಸ್ ಆಯ್ತು ನಮ್ಗೆ, ಒಂದಿನದಲ್ಲಿ ಅಷ್ಟು ಲಾಸ್ ಆಯ್ತು ಅಂತ ಏನೇನೋ ಅವರು ಒಂದಷ್ಟು ರೀಸನ್ಸ್ ಹೇಳ್ತಿದ್ದಾರೆ. ಈ ವಿಡಿಯೋ ನೋಡಿದಾಗ ನಿಮ್ಗೆ ಎಷ್ಟು ಬೇಜಾರಾಗುತ್ತೆ ಅಂತ ಅನ್ಕೊಳ್ಳಿ. ಡೇ ನಲ್ಲೇನೆ ನೀವು ಐ ಥಿಂಕ್ ಎಷ್ಟು ನೋಡ್ತಿದ್ರ ಅಲ್ವಾ. ನಾವು ರಾತ್ರಿನೇ ಎಷ್ಟು ಪರದಾಡ್ಬಿಟ್ವಿ. ನಾವು ಬೆಳಿಗ್ಗೆ ಇನ್ನೆಷ್ಟು ಜನ ಯಾವ ತರ ಪರದಾಡ್ತಿದಾರ ಅಲ್ಲಿ ನೀವೇ ನೋಡ್ತಿದ್ದೀರಾ ಅನ್ಕೋತೀನಿ. ಎಸ್ ಗೈಸ್, ಮತ್ತೆ ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.